ನಮ್ಮ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀ ಸಂಕಪ್ಪನವರು ಆಗಮಿಸಿದ್ದಾರೆ. ಅವನ ಕರೆಕ್ಟ್ ಹಿಡಿತಿದ್ದೆ ಸೌಂಡ್ ಯಾರು ಬರ್ತೈತಾ ಅಲ್ಲ ಅಧ್ಯಕ್ಷ ಒಂಚೂರು ಈ ಕಡೆಗೆ ಬರಲ್ಲ ಹಂಗೆ ಕಣ್ಲ ಹಂಗೆ ನಮ್ಮ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀ ಸಂಕಪ್ಪನವರು ಆಗಮಿಸಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದು ವಿನಂತಿಸುತ್ತೇನೆ. ವಾಂಟ್ ಕರ್ಕೋಗ್ಬಿಟ್ಟಿಲ್ಲ
ಕೊಳ್ತಿದ್ದೀನಂದ್ರೆ ಹಲೋ ಹಲೋ ಒಂದು ವಿಷಯ ಹಲೋ ಹಲೋ ನಮ್ಮೂರಿನವರ ಹಲೋ ಹಲೋ ಒಂದು ವಿಶೇಷ ಪ್ರಕಟಣೆ. ಪ್ರಿಯಾ ಎಂಬ ಹುಡುಗಿಯು ಕಾಣೆಯಾಗಿದ್ದಾಳೆ. ವಯಸ್ಸು 18 ವರ್ಷ. ಕೆಂಪು ಚೂಡಿದಾರ ಹಾಕಿದ್ದಾಳೆ. ಕನ್ನಡ ಭಾಷೆ ಮಾತ್ರ ತಿಳಿದಿದ್ದಾಳೆ. ವೇದಿಕೆ ಹಿಂಭಾಗ ಅವಳ ತಂದೆ ತಾಯಿ ಕಾಯುತ್ತಿದ್ದಾರೆ. ಅವಳೇನಾದ್ರು ನಿಮ್ಗೆ ಸಿಕ್ಕರೆ ವೇದಿಕೆ ಹಿಂಭಾಗಕ್ಕೆ ಕರೆತಂದು ಬಹುಮಾನ ಪಡೆಯಬೇಕೆಂದು ವಿನಂತಿ. ನೀವು ಮಾತಾಡಿ. ಇವತ್ತಿನ ಕೊಳ್ತಿದ್ದೀನಂದ್ರೆ ಹಲೋ ಹಲೋ ನಮ್ಮೂರಿನವರಾದ ಸಿದ್ಧನಿಂದ ದುರ್ಯೋಧನನ ಏಕಪಾತ್ರಾಭಿನಯ. ಓ ಶಿಲ್ಪನ ಅಲ್ಲೋಡಿ ಹಂಗ ಸುಮ್ಮನೆ ಈ ಕಂದನ ಬೇಡ ಗಿಂಡನ ಬೇಡ ಹೋಗು ನಾನು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಮಕ್ಕಳನ್ನ ತಪ್ಪದ ಶಾಲೆಗೆ ಕಳಿಸಿ. ಸರ್ಕಾರ ಎಲ್ಲವನ್ನು ಕೊಡ್ತಾ ಇದೆ. ಪುಸ್ತಕ, ಊಟ, ಬಟ್ಟೆ, ಶೂ ಎಲ್ಲವನ್ನು ಕೊಡ್ತಾ ಇದೆ. ಅಧ್ಯಕ್ಷರ ಕಾರ್ಯನಿಮಿತ್ತ ಹೋಗಬೇಕಾಗಿದೆ. ದೇವರ ಜನೆಯ बारा जातो उतरा बारा होता दर्जा ಮಾನಿಯರೇ, ಮಹಿಳೆಯರೇ, ಹಾಕುತ್ತಾರು ಹಕ್ಕರೆ
ಮಾನಿಯರ ಮಳ್ಳಿಯ ಅಂತಿರಲ್ಲ ಅಶು ಡಾಕ್ಟರ್ ರಾಜ್ಕುಮಾರ್ ಒಂದು ಹಾಡು ಹೇಳ್ರಿ ಮೇಷ. ಹುಟ್ಟಿದ್ದಾರೆ ಶಿವರಾಜ್ ಕುಮಾರ್ ಬಂದರಂತೆ ನೋಡ್ರಿ ಭಾಷಣ ಕೊಟ್ಟು ಬೇಕಾ. ಶಿವರಾಜ್ ಕುಮಾರ್ಗೆ ಜೈ, ಶಿವರಾಜ್ ಕುಮಾರ್ಗೆ ಜೈ. ಕೂತ್ಕೊಳ್ಳಲ್ಲ ಕುಮಾರ. ಮಕ್ಕಳು ಚಿಕ್ಕ ಮಕ್ಕಳು ಏನ್ ಮಾಡಿದ್ರು ಅನ್ನೋದು ಚೆನ್ನಾಗಿರುತ್ತೆ. ಹಾಗಾಗಿ ನಮಗೆ ಇನ್ನೂ ಚೆನ್ನಾಗಿ ಈ ನಾಟಕಗಳನ್ನ ಕಲಿಸ್ಬೋದಾಗಿತ್ತು. ಈ ಮಳೆ ಅಭಾವದಿಂದ 2 ದಿವಸ ಪ್ರಾಕ್ಟೀಸ್ ಮಾಡಿರೋದು 2 ದಿವಸಕ್ಕೆ ಇಷ್ಟು ಮಕ್ಕಳು ಕಲ್ತಿದ್ದಾರೆ. ವಿತಿನ್ 2 days ಅಷ್ಟೇ. ವಿತಿನ್ 2 days ಅಲ್ಲಿ ಮಕ್ಕಳು ಇಷ್ಟು ತಯಾರಿ ಆಗಿದ್ದಾರೆ. ಇನ್ನೂ ಹೆಚ್ಚು ದಿವಸ ಅವಕಾಶ ಸಿಕ್ಕಿದ್ರೆ ಚೆನ್ನಾಗಿ ಕಲಿಸ್ಬೋದಾಯ್ತು. ಮಳೆ ಅಭಾವದಿಂದ ಕಲ್ಸಕ್ಕಾಗಿಲ್ಲ. ಈ ಡ್ರಾಮಾದ ಹೆಸರು ಅಸ್ತವಸ್ತ ವೇದಿಕೆ ಅಂತ. ಮಕ್ಕಳು ಪಾಪ ಯಾರು ಅವ್ರಿಗೆ ಅಕ್ಷರ ಬರಲ್ಲ, ಅನಾಗರಿಕರು ಆ ಹಳ್ಳಿಯ ಜನ. ಹಾಗಾಗಿ ಈ ರೀತಿ ವೇದಿಕೆಯನ್ನು ಮಾಡ್ಕೊಂಡು ಮಾಡಿದ್ದಾರೆ. ಥ್ಯಾಂಕ್ ಯು. ಅಸ್ತವ್ಯಸ್ತ ವೇದಿಕೆ ಎಂಬ ಕಿರು ಹಾಸ್ಯ ನಾಟಕ ಮಾಡಿದಂತ ನಮ್ಮೆಲ್ಲ ಮಕ್ಕಳಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಶಾಲೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಈಗ ಜಾನಪದ ನೃತ್ಯ ಮಾಡ್ತಾ ಇದ್ದಾರೆ ಮಕ್ಕಳು. ಆರ್ಯನ್ ಮತ್ತು ತಂಡದವರಿಂದ ಕೂತ ಬರಲ್ಲ ಚತ ಬರಲ್ಲ ಚತ ಕೂತ ಬಾ ಬಾರ್ಲಾ. ಬರ್ತದೋ ಬರಪ್ಪ ಬೇಗ. ಬೃಂದನೆಲ್ಲ ಅವಳು ಬೃಂಗನ ಅವಳು ಅಲ್ಲೇ ಒಳಕಳ ಅಲ್ಲ ಆ ಕಡೆ ಗೊತ್ತಲ್ವ ಒಳ ತೊಡ್ತವ್ರೇನೋ. ಬಾವುಟ ತೊಗೊಂಡ್ರು ಕಣ.